ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಬಿಸ್ನೆಸ್ ಟಿವಿ. ನಾನು ಅವಿನಾಶ್. ಇವತ್ತು ಆನ್ಲೈನ್ ಅಲ್ಲಿ ಹೇಗೆ ಬಿಸ್ನೆಸ್ ಮಾಡೋದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಇ ಕಾಮರ್ಸ್ ಬಿಸ್ನೆಸ್ ನಾವು ಊಹೆ ಮಾಡೋದಕ್ಕೂ ಆಗದಷ್ಟು ಸ್ಪೀಡ್ ಅಲ್ಲಿ ಬೆಳೀತಾ ಇದೆ. ಕೊರೋನಾ ನಮ್ಮ ಲೈಫ್ ಸ್ಟೈಲ್ ನ ಚೇಂಜ್ ಮಾಡಿಬಿಡ್ತು. ಹೊರಗಡೆ ಹೋಗಿ ಶಾಪಿಂಗ್ ಮಾಡೋದನ್ನ ಬಿಟ್ಟು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಾವು ಸೇಫ್ ಆಗಿರ್ತೀವಿ ಅಂತ ಅನ್ಸೋಕೆ ಶುರುವಾಗಿದೆ. ಈ ಕಾಮರ್ಸ್ ವೆಬ್ಸೈಟ್ ನಲ್ಲಿ ಯಾರ್ಯಾರು ಏನೇನು ವ್ಯಾಪಾರ ಮಾಡ್ತಾರೆ ಅಂತ ಗೊತ್ತಾ ನಿಮಗೆ? ಅದರ ಬಗ್ಗೆ ಇವತ್ತು ಹೇಳ್ತೀನಿ. ಅದರಲ್ಲಿ ನಮಗೆ ಏನಾದ್ರು ಬಿಸ್ನೆಸ್ ಆಪರ್ಚುನಿಟೀಸ್ ಇದೆಯಾ ಇಲ್ವಾ, ಮನೆಯಿಂದ ಹೇಗೆ ಸೇಲ್ ಮಾಡೋದು ಅಂತ ಇವತ್ತು ತಿಳ್ಸ್ಕೊಡ್ತೀನಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇ ಕಾಮರ್ಸ್ ಬಗ್ಗೆ ಇನ್ನೂ ತುಂಬ ವೀಡಿಯೋಸ್ ಬರುತ್ತೆ. ನಮ್ಮ ದೇಶದಲ್ಲಿ ತುಂಬ ಇ ಕಾಮರ್ಸ್ ವೆಬ್ಸೈಟ್ಸ್ ಇವೆ. ಅದರಲ್ಲಿ ಮುಖ್ಯವಾಗಿ ಎರಡು, ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್. ಈ ಅಮೆಜಾನ್ ಫ್ಲಿಪ್ಕಾರ್ಟ್ನಲ್ಲಿ ತುಂಬ ಜನ ಝೀರೋಯಿಂದ ಸ್ಟಾರ್ಟ್ ಮಾಡಿ ಈಗ ಕೈ ತುಂಬ ದುಡಿಯೋರು ಇದ್ದಾರೆ. ಶಾಪ್ ಅಡ್ವಾನ್ಸ್ಗೂ ಹಣ ಇಲ್ಲದೆ ಇರೋರು ಸ್ಮಾಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಸ್ಟಾರ್ಟ್ ಮಾಡಿ ಮನೆಯಿಂದನೇ ಬಿಸ್ನೆಸ್ ಮಾಡೋರೇ ಹೆಚ್ಚು. ಹಾಗಾದರೆ ಈ ಬಿಸ್ನೆಸ್ ಮಾಡೋದು ತುಂಬ ಈಸಿನಾ ಅಂತ ಕೇಳಿದರೆ, ಹೌದು ಈಸಿನೇ. ಆದರೆ ಅದಕ್ಕೆ ಕೆಲವು ಡಾಕ್ಯುಮೆಂಟ್ಸ್ ಬೇಕು. ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡಿದರೆ, ಅಮೆಜಾನ್, ಫ್ಲಿಪ್ಕಾರ್ಟ್, ಸ್ನ್ಯಾಪ್ಡೀಲ್, ಪೇಟಿಎಮ್ ಇಂಥ ಯಾವುದೇ ಇ ಕಾಮರ್ಸ್ ವೆಬ್ಸೈಟ್ನಲ್ಲಿ ಸೆಲ್ಲರ್ ಆಗಿ ಜಾಯ್ನ್ ಆಗೋಕ್ಕೆ ನಿಮ್ಮ ಹತ್ರ GST, ಪ್ಯಾನ್ ಕಾರ್ಡ್, ಬ್ಯಾಂಕ್ ಡೀಟೇಲ್ಸ್ ಇರಲೇಬೇಕು. ಇನ್ನು GST ಅಂತ ಹೇಳಿದ್ರೇ ಅರ್ಧದಷ್ಟು ಜನ ಇದು ನಮಗಲ್ಲ ಅನ್ಕೊತಾರೆ. ಅಯ್ಯೋ, GST ಎಲ್ಲ ತಗೋಬೇಕಾ? ಆದರೆ GST ತಗೊಳ್ಳೋದು ತುಂಬ ತುಂಬ ಈಸಿ. ನೀವು GST ಅಪ್ಲೈ ಮಾಡಿದ್ರೆ 4-10 ದಿನದಲ್ಲಿ ನಿಮಗೆ ನಂಬರ್ ಸಿಗುತ್ತೆ, GST ನಂಬರ್ ಸಿಗುತ್ತೆ. ನಿಮ್ಮ ಸುತ್ತಮುತ್ತಲೇ ತುಂಬ ಆಡಿಟರ್ಸ್ ಇರ್ತಾರೆ, ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಈಸಿಯಾಗಿ ಮಾಡಿಕೊಡ್ತಾರೆ. ಅದರಿಂದ GST ತಗೋಬೇಕಲ್ಲ ಅಂತ ಇ ಕಾಮರ್ಸ್ ಬಿಸ್ನೆಸ್ ಬೇಡ ನಮಗಲ್ಲ ಅಂತ ಅಂದ್ಕೊಂಡ್ರೆ ಒಂದು ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೊತೀರಾ ಅಂತಲೇ ಹೇಳಬೇಕು. ಆದರೂ GST ಬೇಡ ಅಂತ ನಿಮಗೆ ಅನಿಸಿದ್ರೆ ಅದಕ್ಕೂ ಒಂದು ಆಪ್ಷನ್ ಇದೆ. ನೀವು ಸೇಲ್ ಮಾಡೋ ಐಟಮ್ಸು 0% GST ಆಗಿದ್ದರೆ ಮಾತ್ರ ನೀವು GST ರಿಜಿಸ್ಟ್ರೇಷನ್ ಇಲ್ಲದೇನು ಸೇಲ್ ಮಾಡ್ಬೋದು. ಅದರಲ್ಲಿ ಯಾವ್ಯಾವ ಪ್ರಾಡಕ್ಟ್ ಸೇಲ್ ಮಾಡ್ಬೋದು ಅಂತ ನೋಡಿದರೆ ಲಿಸ್ಟ್ ತುಂಬ ಚಿಕ್ಕದು. ಗೌರ್ಮೆಂಟ್ ನಮಗೆ ಒಂದು ಲಿಸ್ಟ್ ಕೊಟ್ಟಿದೆ GST ಎಕ್ಸೆಂಪ್ಟೆಡ್ ಪ್ರಾಡಕ್ಟ್ಸ್ ಅಂತ. ಅದರಲ್ಲಿ 2-3 ಎಕ್ಸಾಂಪಲ್ಸು ಹೇಳ್ತೀನಿ. ಫಸ್ಟು, ಬುಕ್ಸ್ ಸೇಲ್ ಮಾಡ್ಬೋದು ನೀವು ಆನ್ಲೈನಲ್ಲಿ. ಉದಾಹರಣೆಗೆ ಒಂದು ಶಾಪ್ಗೆ ಹೋಗಿ ಒಂದು TV ತೊಗೊಳ್ತೀನಿ ಅಂತ ಇಟ್ಕೊಳ್ಳಿ, ಅದಕ್ಕೆ GST ಇನ್ವಾಯ್ಸ್ ಕೊಡ್ತಾರೆ. ಅದೇ ಒಂದು ಶಾಪ್ಗೆ ಹೋಗಿ ನಾನು ಒಂದು ಬುಕ್ ತೊಗೊಳ್ತೀನಿ ಅಂದರೆ ಅದಕ್ಕೆ ಯಾವುದೇ GST ಚಾರ್ಜ್ ಮಾಡಲ್ಲ, ಯಾಕಂದರೆ 0% GST, ಟ್ಯಾಕ್ಸ್ ಎಕ್ಸೆಂಪ್ಟೆಡ್ ಪ್ರಾಡಕ್ಟ್ಸ್. ಇಂಥ ಪ್ರಾಡಕ್ಟ್ಸ್ ಇ-ಕಾಮರ್ಸ್ನಲ್ಲಿ ಸೇಲ್ ಮಾಡೋದಕ್ಕೆ ಯಾವುದೇ GST ಬೇಕಾಗಿಲ್ಲ. ಮತ್ತು ಪ್ಲಾಸ್ಟಿಕ್ ಬ್ಯಾಂಗಲ್ಸ್ಗೂ GST ಇಲ್ಲ, ಅದನ್ನು ಸೇಲ್ ಮಾಡ್ಬೋದು, ಇದಕ್ಕೂ GST ಅವಶ್ಯಕತೆ ಇಲ್ಲ. ಕಡಿಮೆ ಪ್ರಾಡಕ್ಟ್ಸ್ ಮಾತ್ರ GST ಎಕ್ಸೆಂಪ್ಟೆಡ್ ಲಿಸ್ಟ್ನಲ್ಲಿ ಸಿಗುತ್ತೆ. ಸೊ ನನ್ನ ಕೇಳಿದರೆ GST ರಿಜಿಸ್ಟರ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು, ಯಾಕಂದರೆ GST ರಿಜಿಸ್ಟರ್ ಮಾಡ್ಕೊಳ್ಳೋದ್ರಿಂದ ಯಾವ ಕ್ಯಾಟಗರೀಲಿ ಬೇಕಾದರೂ ಸೇಲ್ ಮಾಡ್ಬೋದು. GST ತುಂಬ ಇಂಪಾರ್ಟೆಂಟ್. ನಾನು GST ರಿಜಿಸ್ಟ್ರೇಷನ್ ಮಾಡಾಯಿತು, ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೇಳಿದ್ರೆ, ಖಂಡಿತ ಪ್ರಾಡಕ್ಟ್ಸ್ ಬೇಕು. ಐಟಮ್ಸು ಹೇಗೆ ಸೆಲೆಕ್ಟ್ ಮಾಡೋದು, ಯಾವ ಪ್ರಾಡಕ್ಟ್ಸ್ ಆನ್ಲೈನಲ್ಲಿ ಸೇಲ್ ಆಗುತ್ತೆ, ಇದೆಲ್ಲ ಡೀಟೇಲ್ಸ್ ನಾನು ಶೇರ್ ಮಾಡ್ತೀನಿ. ಒಂದು ಪ್ರಾಡಕ್ಟ್ ನಮ್ಮ ಊರಲ್ಲಿ ಅಥವಾ ಸಿಟೀಲಿ ಫೇಮಸ್ ಆಗಿದೆ ಅಂದರೆ, ಫಾರ್ ಎಕ್ಸಾಂಪಲ್ಗೆ ನನ್ನ ಫ್ರೆಂಡು ಒಬ್ಬರು ಆನ್ಲೈನಲ್ಲಿ T-shirt ಸೇಲ್ ಮಾಡ್ತಾರೆ. ಅವರು ತಮಿಳ್ನಾಡು ತಿರುಪೂರ್ ಅವರು. ತಿರುಪೂರಲ್ಲಿ T-shirts, ಕಾಟನ್ ಐಟಮ್ಸು ಚೀಪಾಗಿ ಸಿಕ್ಕತ್ತೆ ಅವ್ರಿಗೆ. ಅದನ್ನು ಅಲ್ಲಿ ಅವರ ಬ್ರ್ಯಾಂಡ್ ನೇಮಲ್ಲಿ ತಯಾರು ಮಾಡಿ ಆನ್ಲೈನಲ್ಲಿ ಸೇಲ್ ಮಾಡ್ತಾರೆ, ಇಂಡಿಯಾ ಫುಲ್ ಸೇಲ್ ಆಗುತ್ತೆ. ಅವರು ಅದೇ ಊರಿಂದ ಅಲ್ಲೇ ತಯಾರಾದ ಪ್ರಾಡಕ್ಟ್ಸ್ ಚೂಸ್ ಮಾಡಿ ಸೇಲ್ ಮಾಡೋದ್ರಿಂದ ಅವ್ರಿಗೆ ಚೀಪಾಗಿ ಐಟಮ್ಸ್ ಸಿಕ್ಕುತ್ತೆ, ಕ್ವಾಲಿಟಿ ಐಟಮ್ಸ್ ಸಿಕ್ಕುತ್ತೆ, ಪ್ರಾಫಿಟ್ಸು ಮಾಡ್ತಾರೆ. ಆಮೇಲೆ ಇನ್ನೊಬ್ಬರು ಹೈದರಾಬಾದಲ್ಲಿ ಇದ್ಕೊಂಡು ಅಲ್ಲಿ ಫೇಮಸ್ ಆಗಿರೋ ಪರ್ಲ್ ಜ್ಯುವೆಲ್ರಿ ಆನ್ಲೈನಲ್ಲಿ ಸೇಲ್ ಮಾಡ್ತಾರೆ. ಹೀಗೆ ಅಲ್ಲಲ್ಲಿ ಈಸಿಯಾಗಿ ಒಳ್ಳೆ ಕ್ವಾಲಿಟಿಯಲ್ಲಿ ಐಟಮ್ಸ್, ಫೇಮಸ್ ಆಗಿರೋ ಐಟಮ್ಸ್ ಇರುತ್ತೆ, ಅದನ್ನು ಪರ್ಚೇಸ್ ಮಾಡಿ ಸೇಲ್ ಮಾಡ್ಬೋದು. ಯಾಕೆ ಹೀಗೆ ಲೋಕಲಲ್ಲಿ ಸಿಕ್ಕೋ ಪ್ರಾಡಕ್ಟ್ಸ್ನ ಸೇಲ್ ಮಾಡಬೇಕು ಅಂದರೆ, ಒಂದು ಪ್ರಾಡಕ್ಟ್ ಒಂದು ಊರಲ್ಲಿ ಫೇಮಸ್ ಆಗಿದೆ ಅಂದರೆ ಆ ಪ್ರಾಡಕ್ಟ್ ಪ್ರೈಸ್ ಮತ್ತು ಕ್ವಾಲಿಟಿ ಎರಡೂ ಬೆಸ್ಟ್ ಆಗಿರುತ್ತೆ. ಎಕ್ಸಾಂಪಲ್ಗೆ ಬಾಳೆಕಾಯಿ ಚಿಪ್ಸು. ನಮ್ಮ ಸೌತ್ ಸ್ಟೇಟ್ಸು, ಕರ್ನಾಟಕ, ತಮಿಳ್ನಾಡು, ಕೇರಳ, ಆಂಧ್ರ ಅಲ್ಲಿ ತುಂಬ ಫೇಮಸ್ ಆಗಿರೋ ಈ ಚಿಪ್ಸ್ ನಾರ್ತ್ಗೆ ಹೋಗ್ತಿದ್ದಂಗೆ ಸಿಗಲ್ಲ. ಇನ್ನು ರಾ ಬನಾನಲ್ಲಿ ಚಿಪ್ಸ್ ಮಾಡ್ತಾರ ಅಂತ ಕೇಳ್ತಾರೆ. ಹೀಗಿರುವಾಗ ಬೇರೆ ಪ್ಲೇಸಸ್ಸಲ್ಲಿ ಈಸಿಯಾಗಿ ಇಂಥ ಚಿಪ್ಸ್ ಸಿಗಲ್ಲ. ಆಗ ಬೇರೆ ಸ್ಟೇಟ್ನವರು ಅಥವಾ ನಮ್ಮ ಸ್ಟೇಟಿಂದ ಬೇರೆ ಊರಲ್ಲಿ ಸೆಟ್ಲಾಗಿರೋರು ಇಂಥ ಪ್ರಾಡಕ್ಟ್ಸ್ನ ಆನ್ಲೈನಲ್ಲೇ ತೊಗೊಳ್ತಾರೆ. ಈ ಡಿಮ್ಯಾಂಡ್ನ ನಾವು ಫುಲ್ಫಿಲ್ ಮಾಡಿದರೆ ನಮಗೆ ತುಂಬ ಬಿಸ್ನೆಸ್ ಆಪರ್ಚುನಿಟೀಸ್ ಸಿಗುತ್ತೆ. ಹೀಗೆ ನಮ್ಮ ಊರಲ್ಲಿ ಇರೋ ಫೇಮಸ್ ಆಗಿರೋ ಐಟಮ್ಸ್ನ ಚೂಸ್ ಮಾಡ್ಕೊಳ್ಳುವಾಗ ನಮಗೆ ಪ್ರೈಸಸ್ ಕೂಡ ಚೀಪಾಗಿ ಸಿಗುತ್ತೆ, ಆ ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಕೂಡ ಹೆಚ್ಚಿರುತ್ತೆ ನಮಗೆ. ಇನ್ನೊಂದೇನಪ್ಪ ಅಂದರೆ, ಈಸಿಯಾಗಿ ನಾವು ಹೋಗಿ ತೊಗೋಬೋದು. ನಮ್ಮ ಮನೆ ಹತ್ರ ಒಬ್ಬರು ಮ್ಯಾನುಫ್ಯಾಕ್ಚರರ್ ಇದ್ದಾರೆ ಅಂದರೆ ಅವ್ರ ಹತ್ರ ಹೋಗಿ ನಾವು ತೊಗೊಂಡು ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಈಸಿಯಾಗಿ ಸೇಲ್ ಮಾಡ್ಬೋದು. ಇದೊಂದು ದೊಡ್ಡ ಅಡ್ವಾಂಟೇಜ್. ನೆಕ್ಸ್ಟ್ ಏನಂದರೆ, ಇನ್ನೋವೇಷನ್ ಇರಬೇಕು. ಇನ್ನೋವೇಷನ್ ಅಂದರೆ ಹೊಸತನ ಇರಬೇಕು.
ಮುಂಚೆ ಎಲ್ಲ ಕಿಚನ್ ಅಲ್ಲಿ ವೆಜಿಟೇಬಲ್ ಕಟ್ ಮಾಡೋಕೆ ನೈಫ್ ಯೂಸ್ ಮಾಡ್ತಿದ್ರು, ಆದರೆ ಈಗ ವೆಜಿಟೇಬಲ್ ಕಟ್ರ್ ಬಂದಿದೆ. ಈಗಲೂ ನೈಫ್ ಯೂಸ್ ಮಾಡ್ತಾರೆ, ಆದರೂ ಪ್ರತಿ ಮನೆಯಲ್ಲೂ ಈ ವೆಜಿಟೇಬಲ್ ಕಟ್ರ್ ಇದ್ದೇ ಇರುತ್ತೆ. ಕೆಲಸ ಫಾಸ್ಟಾಗಿ ಈಸಿಯಾಗಿ ಆಗುವಂಥ ಪ್ರಾಡಕ್ಟ್ಸ್ನ ಜನ ಇಷ್ಟಪಡ್ತಾರೆ. ಮುಂಚೆ ಲ್ಯಾಪ್ಟಾಪ್ ಟೇಬಲ್ ಅಂತ ಬರೋದು, ಅದರಲ್ಲಿ ಬರೀ ಲ್ಯಾಪ್ಟಾಪ್ ಮಾತ್ರ ಇಡೋ ಹಾಗೆ ಇತ್ತು. ನೆಕ್ಸ್ಟ್ ಲೆವೆಲಲ್ಲಿ ಅದಕ್ಕೆ ಕಪ್ ಹೋಲ್ಡರ್ ಇರೋ ಹಾಗೆ ಡಿಸೈನ್ ಮಾಡಿದ್ರು. ಆಮೇಲೆ ಕೆಳಗೆ ಒಂದು ಡ್ರಾಯರ್ ಆ್ಯಡ್ ಮಾಡಿ ಪೆನ್ನು ಬುಕ್ಸ್ ಇಟ್ಕೊಳ್ಳೋಕ್ಕೆ ಜಾಗ ಮಾಡಿದ್ರು. ನೆಕ್ಸ್ಟು ಮೊಬೈಲ್ ಹೋಲ್ಡರು, ಟ್ಯಾಬು, ಹೀಗೆ ಚೇಂಜಸ್ ಮಾಡ್ತಾನೆ ಬಂದರು. ಹೇಗೆ ಒಂದು ಪ್ರಾಡಕ್ಟ್ ನಮ್ಮ ಕೆಲಸನ ಈಸಿ ಮಾಡುತ್ತೋ ಆ ಪ್ರಾಡಕ್ಟ್ ಜನರಿಗೆ ತುಂಬ ಇಷ್ಟ ಆಗುತ್ತೆ, ಬೇಗ ರೀಚ್ ಕೂಡ ಆಗುತ್ತೆ. ಇಂಥ ಪ್ರಾಡಕ್ಟ್ಸ್ ಈಸಿಯಾಗಿ ಸೇಲ್ ಆಗುತ್ತೆ. ಮತ್ತು ನಾವು ಯಾವುದೇ ಪ್ರಾಡಕ್ಟ್ಸ್ನ ಆನ್ಲೈನಲ್ಲಿ ಸೇಲ್ ಮಾಡಿದ್ರು ಕ್ವಾಲಿಟಿ ಬೆಸ್ಟ್ ಆಗಿರಬೇಕು. ಫಾರ್ ಎಕ್ಸಾಂಪಲ್ಗೆ ನಾನು ಒಂದು ಉಪ್ಪಿನಕಾಯಿ ಸೇಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಆ ಉಪ್ಪಿನಕಾಯಿ ಒಂದು ಕಸ್ಟಮರ್ ತೊಗೊಂಡ್ರು ಅಂದರೆ ಕ್ವಾಲಿಟಿ ಟೇಸ್ಟು ಸೂಪರ್ ಆಗಿದ್ರೆ ಒಂದು 2 ತಿಂಗಳಲ್ಲಿ ಆ ಉಪ್ಪಿನಕಾಯಿ ಕಸ್ಟಮರ್ಗೆ ಖಾಲಿ ಆಗಿರುತ್ತೆ. ಮತ್ತೆ ಆ ಕಸ್ಟಮರ್ ಯಾವುದನ್ನು ತಗೊಳ್ತಾರೆ ಅಂದರೆ ನಮ್ಮ ಪ್ರಾಡಕ್ಟ್ ಬೆಸ್ಟ್ ಆಗಿದ್ದರೆ ಖಂಡಿತ ಮತ್ತೆ ಆರ್ಡರ್ ಮಾಡಿ ತಗೊಳ್ತಾರೆ. ಇದರ ಮೂಲಕ ನಾವು ರಿಪೀಟೆಡ್ ಕಸ್ಟಮರ್ಸ್ನ ಕ್ರಿಯೇಟ್ ಮಾಡೋಕ್ಕೂ ಸಾಧ್ಯ. ಆದ್ದರಿಂದ ಕ್ವಾಲಿಟಿ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬಾರ್ದು, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರಬೇಕು. ಹಾಗೆ ಮಾಡೋದ್ರಿಂದನೇ ಇಂಥ ಇ ಕಾಮರ್ಸ್ ವೆಬ್ಸೈಟ್ನಲ್ಲಿ ನಾವು ಸಕ್ಸಸ್ ಆಗೋಕ್ಕೆ ಸಾಧ್ಯ. ಅಷ್ಟೇ ಅಲ್ಲದೆ ಮನೆಯಲ್ಲೇ ಇದು ಈಸಿಯಾಗಿ ಮಾಡೋಕ್ಕೆ ಸಾಧ್ಯ. ಆಫ್ಲೈನಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂದರೆ ಒಂದು ಶಾಪ್ ಬೇಕು, ಮಾರ್ನಿಂಗ್ 9 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಓಪನ್ ಮಾಡಿರಬೇಕು, ಕೆಲಸ ಮಾಡಬೇಕು, ಕಸ್ಟಮರ್ಸ್ಗೆ ವೆಯ್ಟ್ ಮಾಡಬೇಕು, ಫುಲ್ ಡೇ ನಾವು ಅದರಲ್ಲೇ ಕಳೀಬೇಕು, ವರ್ಕರ್ಸ್ ಇಟ್ಟು ಸ್ಯಾಲ್ರಿ ಕೊಡಬೇಕು, ನಮ್ಮ ಟೈಮ್ ಕೂಡ ಸ್ಪೆಂಡ್ ಮಾಡಬೇಕು. ಆದರೆ ಇ ಕಾಮರ್ಸ್ ಬಿಸ್ನೆಸ್ನಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ನಲ್ಲಿ ಸ್ಟಾರ್ಟ್ ಮಾಡ್ಬೋದು. ಯಾರೂ ಬಂದು ನಿಮ್ಮನ್ನು ಏನೂ ಕ್ವೆಶನ್ ಮಾಡಲ್ಲ, ಯಾಕೆ 100 ಐಟಮ್ಸ್ ಇಲ್ಲ, 5 ಮಾತ್ರ ಇದೆ ಅಂತ ಯಾರೂ ಕೇಳೋದಿಲ್ಲ. ಅದೇ ಶಾಪ್ ಆದರೆ ಫುಲ್ ಸ್ಟಾಕ್ಸ್ ಇರಬೇಕು, ಫುಲ್ ತುಂಬಿಸಿರಬೇಕು, ಆಗಲೇ ಕಸ್ಟಮರ್ಸು ಬರೋ ಕಸ್ಟಮರ್ಸು ತೊಗೊಳೋಕ್ಕೆ ಇಷ್ಟಪಡ್ತಾರೆ. ಹೀಗೆ ಟೈಮು ಇನ್ವೆಸ್ಟ್ಮೆಂಟು ಎರಡು ಇ ಕಾಮರ್ಸ್ ಬಿಸ್ನೆಸ್ನಲ್ಲಿ ಸೇವ್ ಆಗುತ್ತೆ. 5-10 ಐಟಮ್ಸ್ ಇಟ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಇ ಕಾಮರ್ಸ್ನಲ್ಲಿ. ಆಮೇಲೆ ವರ್ಕೌಟ್ ಆಗ್ತಿದೆ ಅನಿಸಿದ್ರೆ ಹಾಗೆ ನೀವು ಸ್ಕೇಲ್ ಮಾಡ್ಕೋಬೋದು. ನನಗೆ GST ತಗೊಳ್ಳೋದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ, ಅಮೆಝಾನ್ ಫ್ಲಿಪ್ಕಾರ್ಟ್ನಲ್ಲಿ ಕಮಿಷನ್ಸ್ ಜಾಸ್ತಿ, ವರ್ಕೌಟ್ ಆಗಲ್ಲ ಅಂದರೆ ಅದನ್ನು ಹೇಳ್ತೀನಿ. ಬೇರೆ ಆನ್ಲೈನಲ್ಲಿ ಹೇಗೆ ಸೇಲ್ ಮಾಡ್ಬೋದು ಹಾಗೆ ಅದರಲ್ಲಿರೋ ಡ್ರಾಬ್ಯಾಕ್ಸ್ ಕೂಡ ಹೇಳ್ತೀನಿ. ಈಗ ಅಮೆಝಾನ್ ಫ್ಲಿಪ್ಕಾರ್ಟ್ನಲ್ಲಿ ಸೇಲ್ ಮಾಡೋಕ್ಕೆ GST ಬೇಕು, ಇಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸೇಲ್ ಮಾಡ್ತೀನಿ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಸೇಲ್ ಮಾಡ್ತೀನಿ ಅಂದರೆ ನಾನೇ ಓನ್ ವೆಬ್ಸೈಟ್ ಕ್ರಿಯೇಟ್ ಮಾಡಿ ಸೇಲ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಒಂದು ವೆಬ್ಸೈಟ್ ನೀವು ಕ್ರಿಯೇಟ್ ಮಾಡಬೇಕು ಅಂದರೆ ಅದಕ್ಕೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡಿ ಅದರಲ್ಲಿ ಸೇಲ್ ಮಾಡ್ಬೋದು, ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಿ ಅದರಲ್ಲಿ ಸೇಲ್ ಮಾಡ್ಬೋದು. ಅದರಲ್ಲಿ ಇರೋ ಡ್ರಾಬ್ಯಾಕ್ಸ್ನೂ ಹೇಳ್ತೀನಿ. ಈಗ ಅಮೆಝಾನ್ ಫ್ಲಿಪ್ಕಾರ್ಟ್ ಅಂತ ಯಾರ ಹತ್ರ ಆದರೂ ಹೇಳಿದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಅದನ್ನು ನಂಬ್ತಾರೆ. ನಾನೇ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡ್ತೀನಿ ಅದರಲ್ಲೇ ಸೇಲ್ ಮಾಡ್ತೀನಿ ಅಂದರೆ ನಿಮ್ಮ ವೆಬ್ಸೈಟ್ ಹೆಸರು ಯಾರಿಗೂ ಗೊತ್ತಿರೋದಿಲ್ಲ, ಹೀಗಿರುವಾಗ ಐಟಮ್ಸ್ ತೊಗೊಳೋದಿಲ್ಲ. ಆದರೆ ಅಮೆಝಾನ್ ಫ್ಲಿಪ್ಕಾರ್ಟ್ ಎಲ್ರಿಗೂ ಗೊತ್ತು, ಖಂಡಿತ ತೊಗೊಳ್ತಾರೆ. ಅಷ್ಟೇ ಅಲ್ಲದೆ ವೆಬ್ಸೈಟ್ ಸ್ಟಾರ್ಟ್ ಮಾಡಿಬಿಟ್ಟೆ ಆ ವೆಬ್ಸೈಟ್ಗೆ ಟ್ರಾಫಿಕ್ನ ತರಿಸೋದು ತುಂಬ ಮುಖ್ಯ. ಅದಕ್ಕೆ ನಾವು ಅಡ್ವರ್ಟೈಸ್ಮೆಂಟ್ಸ್ ರನ್ ಮಾಡಬೇಕಾಗುತ್ತೆ. ಅಡ್ವರ್ಟೈಸ್ಮೆಂಟ್ಸ್ ಅಂದರೆ ಫೇಸ್ಬುಕ್ ಆ್ಯಡ್ಸು, ಗೂಗಲ್ ಆ್ಯಡ್ಸು, ಯೂಟ್ಯೂಬ್ ಆ್ಯಡ್ಸು ಥರ ತುಂಬ ಅಡ್ವರ್ಟೈಸ್ಮೆಂಟ್ಸ್ ರನ್ ಮಾಡಬೇಕು. ಈಗ ಮಾಡುವಾಗ ಏನು ತೊಂದರೆ ಆಗುತ್ತೆ ಅಂದರೆ ನಮಗೆ ಹಣ ಜಾಸ್ತಿ ಖರ್ಚಾಗುತ್ತೆ. ನಮ್ಮ ಪ್ಲ್ಯಾನ್ ಏನು ಇ ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಅಂದರೆ ಸ್ಮಾಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಸ್ಟಾರ್ಟ್ ಮಾಡೋದು ಅಂತ. ಆದ್ದರಿಂದ GST ಒಂದು 500-1000ಗೆಲ್ಲ ಮಾಡುವಂಥ ಆಡಿಟರ್ಸ್ ಇದ್ದಾರೆ, ಉಳಿದ ಹಣನೆಲ್ಲ ಪ್ರಾಡಕ್ಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿ. ಅಮೆಝಾನು ಫ್ಲಿಪ್ಕಾರ್ಟ್ನಲ್ಲಿ ಸೇಲ್ ಸ್ಟಾರ್ಟ್ ಮಾಡಿ ಇ ಕಾಮರ್ಸ್ ಬಿಸ್ನೆಸ್ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಬಂದಮೇಲೆ ಓನ್ ವೆಬ್ಸೈಟು ಅಥವಾ ಆ್ಯಪ್ ರೆಡಿ ಮಾಡಿಸಿ ಆಮೇಲೆ ಸ್ಕೇಲ್ ಮಾಡೋದು ಉತ್ತಮ. ಮುಂದಿನ ವೀಡಿಯೋದಲ್ಲಿ ಅಮೆಝಾನ್ ಸೆಲ್ಲರ್ ಆಗೋದು ಹೇಗೆ, ಫ್ಲಿಪ್ಕಾರ್ಟ್ನಲ್ಲಿ ಸೆಲ್ಲರ್ ಆಗೋದು ಹೇಗೆ, ಅಮೆಝಾನಲ್ಲಿ ಸೇಲ್ ಮಾಡೋಕ್ಕೆ ಪ್ರಾಡಕ್ಟ್ ಹೇಗೆ ಸೆಲೆಕ್ಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಲ್ಲ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು. ಹಾಯ್ ಫ್ರೆಂಡ್ಸ್, ವೆಲ್ಕಮ್.